ನವರಾತ್ರಿ 5ನೇ ದಿನ ಸ್ಕಂದಮಾತಾ ದೇವಿಗೆ ಸಮರ್ಪಿತ. ಅವಳು ಅಗ್ನಿದೇವತೆ ದುರ್ಗಾಮಾತೆಯ 5ನೇ ಸ್ವರೂಪ ಸ್ಕಂದಮಾತಾ. ಹಿಮಾಲಯದ ಮಗಳು ಮತ್ತು ತಪಸ್ಸು ಮಾಡಿದ ನಂತರ ಶಿವನನ್ನು ಮದುವೆಯಾದಳು. ಅವಳಿಗೆ ಸ್ಕಂದ ಎಂಬ ಮಗನಿದ್ದಾನೆ. ಸ್ಕಂದ ದೇವತೆ ಮಡಿಲಲ್ಲಿ ಕುಳಿತಿದ್ದಾನೆ. ಅವಳಿಗೆ 3 ಕಣ್ಣುಗಳು ಮತ್ತು 4 ಕೈಗಳಿವೆ. ಅವಳು ಬಿಳಿ ಬಣ್ಣದಾಗಿದ್ದು ಕಮಲದ ಮೇಲೆ ಕುಳಿತಿದ್ದಾಳೆ. ಕೆಲವು ಚಿತ್ರಗಳಲ್ಲಿ ಸಿಂಹದ ಮೇಲೆ ಕುಳಿತಿದ್ದಾಳೆ. ಅವಳು ಮಗನ ಸ್ಕಂದನನ್ನು ಮಡಿಲಲ್ಲಿ ಕುಳಿಸಿಕೊಂಡಿದ್ದಾಳೆ. ಎರಡೂ ಕ್ರಮವಾಗಿ ದಾನದ ಸ್ತನ್ಯಗಳನ್ನು ಪ್ರದರ್ಶಿಸುತ್ತದೆ. ಸ್ಕಂದಮಾತೆ ಕರುಣೆಯಿಂದ ಮೂರ್ಖ ಕೂಡ ಜ್ಞಾನಸಾಗರನಾಗುತ್ತಾನೆ. ಸ್ಕಂದಮಾತೆಯ ವಿದ್ವಾಂಸ ಕಾಳಿದಾಸನು ತನ್ನ 2 ಮೇರುಕೃತಿಗಳಾದ ರಂಗವಂಶ ಮಹಾಕಾವ್ಯ ಮತ್ತು ಮೇಘದೂತಗಳನ್ನು ಸ್ಕಂದಮಾತೆಯ ಅನುಗ್ರಹದಿಂದ ರಚಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಪಠಿಸಬೇಕಾದ ಮಂತ್ರ ಓಂ ಹ್ರೀಂ ಮಹಾದುರ್ಗಾಯ ನಮಃ ಮತ್ತು ಓಂ ನಿತ್ಯಾಯ ನಮಃ ಅಂತ ಪಠಿಸಬೇಕು. ಸ್ಕಂದಮಾತೆಯ ಕೆಲವು ಪ್ರಮುಖವಾದ ಮಂತ್ರಗಳು ಓಂ ಶ್ರೀಂ ಸ್ಕಂದಾಯ ನಮಃ ಅಂತ ಪಠಿಸಬಹುದು. ಸಿಂಹಾಸನಗತಾಯ ನಿತ್ಯ ಪದ್ಮಾಂಚಿತ ಕುರುದ್ವಯ ಶುಭಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ ಯಾ ದೇವಿ ಸರ್ವಭೂತೇಷು ಮಾಂ ಸ್ಕಂದಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಸೈ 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 ನಮೋ ನಮಃ. ಇದರ ಪೂರ್ಣ ಸೂತ್ರವಾಗಿದೆ. 5ನೇ ದಿನ ಸ್ಕಂದಮಾತಾ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ಮಂತ್ರದ ಪಠಣೆಯಿಂದ ಸಂತಾನ ಭಾಗ್ಯ ಮತ್ತು ಧನಲಾಭ ದೊರೆಯುತ್ತದೆ. ಸಿಂಹಾಸನಗತಾ ನಿತ್ಯಂ ಪದ್ಮಾಚಿತಂ ಕುರುದ್ವಾಯ ಶುಭಸ್ತಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಇದರರ್ಥ ಯಾವಾಗಲೂ ಸಿಂಹಾಸನದ ಮೇಲೆ ಕುಳಿತು ತನ್ನ 2 ಕೈಗಳಲ್ಲಿ ಪದ್ಮವನ್ನು ಹಿಡಿದಿರುವಳು ದೇವಿ ಯಾವಾಗಲೂ ಶುಭವನ್ನು ನೀಡುತ್ತಾಳೆ ಎಂದು ಸೂಚಿಸುತ್ತದೆ. ಯಶಸ್ವಿನಿ ಸ್ಕಂದಮಾತೆ ಶ್ರೇಷ್ಠಳಾಗಿದ್ದಾಳೆ. ಯಾ ದೇವಿ ಸರ್ವಭೂತೇಷು ಮಾಂ ಸ್ಕಂದಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಸೈ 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 ನಮೋ ನಮಃ. ಇದರ ಅರ್ಥ ಎಲ್ಲ ಜೀವಿಗಳಲ್ಲಿ ಸ್ಕಂದಮಾತೆಯ ರೂಪದಲ್ಲಿ ಇರುವ ದೇವಿಗೆ ನಮನ ನಮನ ಅಂತ ಮತ್ತೆ ಮತ್ತೆ ನಮನ ಅಂತ ಹೇಳಲಾಗುತ್ತದೆ. ಸ್ಕಂದಮಾತೆಯ ಅಷ್ಟೋತ್ತರ ಶತನಾಮಾವಳಿ ಎಂತಿದೆ. ಓಂ ಸ್ಕಂದಾಯ ನಮಃ, ಓಂ ಸಮಾಯ ನಮಃ, ಓಂ ಸಮಾರಾಚಾರಾಯ ನಮಃ, ಓಂ ಸತಸದ್ವಯ ನಿವೇದನಾಯ ನಮಃ, ಓಂ ಸಪ್ತಕೋಟಿ ಮಹಾಮಂತ್ರೇ ನಮಃ, ಓಂ ಸರ್ವಪ್ರದಾಯಿನೇ ನಮಃ, ಸುಗುಣಾಯ ನಮಃ, ಓಂ ಸಂಭ್ರಮಾಯ ನಮಃ, ಓಂ ಸಾಕ್ಷಿಣೇ ನಮಃ, ಓಂ ಸರ್ವಚೈತನ್ಯ ರೂಪಿಣೇ ನಮಃ, ಓಂ ಸಾತ್ವಿಕಾಯ ನಮಃ, ಓಂ ಸೌಖ್ಯಾಯ ನಮಃ, ಓಂ ಸರ್ವಕಿಲ್ಪಿಷೇ ನಮಃ, ಓಂ ಸೂಕ್ಷ್ಮಾಯ ನಮಃ, ಓಂ ಸೋಮಾಯ ನಮಃ, ಓಂ ಸ್ವದಾಯ ನಮಃ, ಓಂ ಸ್ವಹಾಯ ನಮಃ, ಓಂ ಸುಜಲಾಯ ನಮಃ, ಓಂ ಸಮುದ್ರರೂಪಿಣೇ ನಮಃ, ಓಂ ಸ್ವರ್ಗಾಯ ನಮಃ, ಓಂ ಸರ್ವಪಾತ ವೈರಿಣೇ ನಮಃ, ಓಂ ಸರ್ವಯಾಗಫಲದಾಯ ನಮಃ, ಓಂ ಸಕಲಾಯ ನಮಃ, ಓಂ ಸತ್ಯಸಂಕಲ್ಪಾಯ ನಮಃ, ಓಂ ಸತ್ಯಾಯ ನಮಃ, ಓಂ ಸತ್ಯಪ್ರದಾಯಿನೇ ನಮಃ, ಓಂ ಸನ್ಮೋಷಜನನೇ ನಮಃ, ಸಾರಾಯ ನಮಃ, ಓಂ ಸತ್ಯಲೋಕವಿನಿವಾಸಿನೇ ನಮಃ, ಓಂ ಸಮುದ್ರತನಯಾರಾಧಾಯ ನಮಃ, ಓಂ ಸಾಮಗಾನಪ್ರಿಯಾಯ ನಮಃ, ಓಂ ಸರ್ವಮಂತಮಯೇ ನಮಃ, ಓಂ ಸುದತೆ ನಮಃ, ಓಂ ಸತ್ಯಸಂಗಾಯ ನಮಃ, ಓಂ ಸತ್ಯಸಂಕೇತವಾಸಿನೇ ನಮಃ, ಓಂ ಸತ್ಯದೇಹಾಯ ನಮಃ, ಓಂ ಸತ್ಯಹಾರಾಯ ನಮಃ, ಓಂ ಸತ್ಯವಾದಿನೇ ವಾಸಿನೇ ನಮಃ, ಓಂ ಸತ್ಯಾಲಲಾಯ ನಮಃ, ಓಂ ಸ್ಮತಾಹಾಗಾರಿಣೇ ನಮಃ, ಓಂ ಸಂಸಾರ ದಿಂಡಿಕಾಯ ನಮಃ, ಓಂ ಸೌಭಾಗ್ಯಾಂತ ಸುಂದೇ ನಮಃ, ಓಂ ಸ್ತಂತಾಯ ನಮಃ, ಓಂ ಸರ್ವಾಸಾರ ಸಮನ್ವಿತಾಯ ನಮಃ, ಓಂ ಸಕಾರ ರೂಪಾಯ ನಮಃ, ಓಂ ಸಾವಿತ್ರೇ ನಮಃ, ಓಂ ಸರ್ವರೂಪಾಯ ನಮಃ, ಸನಾತ್ಮನೇ ನಮಃ, ಸಂಸಾರ ದುಃಖ ಶಮನೇ ನಮಃ, ಓಂ ಸುಷ್ಮಾನೇ ನಮಃ, ಓಂ ಸುರವಾಸಿನೇ ನಮಃ, ಓಂ ಸಹಸ್ರಳ ಮಧ್ಯಸ್ಥಾಯ ನಮಃ, ಓಂ ಸಮುದ್ರ ಸಹಸ್ರದಳವರ್ತಿನೇ ನಮಃ, ಓಂ ಸರ್ವೇಶ್ವರೇ ನಮಃ, ಸರ್ವದಾತ್ರೇ ನಮಃ, ಸರ್ವಮಾತ್ರೇ ನಮಃ, ಓಂ ಸರ್ವದಿತಿ ಪ್ರವರ್ತಿನೇ ನಮಃ, ಓಂ ಸರ್ವಧಾರಾಯಮಾಯ ನಮಃ, ಓಂ ಸರ್ವಸಮೃತಾಯ ನಮಃ, ಓಂ ಸರ್ವರಕ್ಷಾಸ್ವರೂಪಿಣೇ ನಮಃ, ಓಂ ಸರ್ವದುಷ್ಟಶಮನೇ ನಮಃ, ಓಂ ಸರ್ವೇದ್ರಿಫಲದಾಪ್ರದಾಯ ನಮಃ, ಓಂ ಸರ್ವಸಿದ್ಧಿದಾಯ ನಮಃ, ಓಂ ಸರಿದ್ವರಾಯ ನಮಃ, ಸರ್ವಮಂಗಲಮಾಂಗಲ್ಯೇ ನಮಃ, ಓಂ ಸರಸ್ವಯೇ ನಮಃ, ಸುಪ್ರಭಾಯ ನಮಃ, ಓಂ ಸರ್ವಸುಖಜ್ಞೇ ನಮಃ, ಸರ್ವದುಃಖಜ್ಞೇ ನಮಃ, ಓಂ ಸಾಧ್ವೇ ನಮಃ, ಓಂ ಸಚ್ಚಿದಾನಂದ ಸ್ವರೂಪಿಣೇ ನಮಃ, ಓಂ ಸಂಕಲ್ಪರೂಪಿಣೇ ನಮಃ, ಸಂತಾಯ ನಮಃ, ಸಾಲಗ್ರಾಮ ನಿವಾಸಿನೇ ನಮಃ, ಸರ್ವೋಪಾಧಿ ಮುಕ್ತಾಯ ನಮಃ, ಸರ್ವಾರ್ಥ ಸಾಧನಕಾಯ ನಮಃ, ಸರ್ವಸಿದ್ಧಿ ಸ್ವರೂಪಿಣೇ ನಮಃ, ಸರ್ವಕ್ಷೋಭ ಶಕ್ತೇ ನಮಃ, ಓಂ ಸರ್ವವಿದ್ಯಾವೃಣೇ ನಮಃ, ಓಂ ಸುಕಲ್ಲಕ್ಕಾಯ ನಮಃ, ಓಂ ಸಮನ್ಯಾಯ ನಮಃ, ಸಾಮದೇವೇ ನಮಃ, ಸಮಸ್ತ ಸುರಸೇವಿತಾಯ ನಮಃ, ಸರ್ವಸುಮದ್ದಿತಿ ಜನ್ಮೇ ನಮಃ, ಸುದ್ಗುಣಾಯ ನಮಃ, ಸಕಲೇಶ್ವರಾಯ ನಮಃ, ಓಂ ಸನಕಾದಿ ಮುನಿವಿದ್ಯಾಯ ನಮಃ, ಓಂ ಸನಕಾದಿ ವರ್ಧಿತಾಯ ನಮಃ, ಓಂ ಸಾಧ್ಯಾಯ ನಮಃ, ಓಂ ಸರ್ವವ್ಯಾಧಿ ಮಹಾಶಪದಾಯ ನಮಃ, ಓಂ ಸೇವಾಯ ನಮಃ, ಓಂ ಸತ್ಯೇ ನಮಃ, ಓಂ ಸೂಕ್ತೇ ನಮಃ, ಓಂ ಸಂತೋಷೇ ನಮಃ, ಸಮೃತ ರಂಗಿಣೀ ನಮಃ, ಸುತ್ಯಾಯ ನಮಃ, ಸ್ಥಾಣು ಮಾಲಿಕೃತಾಯ ನಮಃ, ಓಂ ಸ್ಥೈರ್ಯದಾಯ ನಮಃ, ಓಂ ಸುಭಗಾಯ ನಮಃ, ಸುಧಾವಾಸಾಯ ನಮಃ, ಸಾಧ್ಯಪ್ರದಾಯಿನೇ ನಮಃ,
ಓಂ ಸದ್ಯ ಗಾರಧ್ಯ ನಿಲಯಾಯ ನಮಃ ಓಂ ಸಮುತೀರ್ಣಾಯ ನಮಃ ಓಂ ಸದಾಶಿವಾಯ ನಮಃ ಸರ್ವವೇದಾನ ನಿಲಯಾಯ ನಮಃ ಸರ್ವಶಾಸ್ತ್ರ ಗೋಚರಾಯ ನಮಃ ಓಂ ಸಹಸ್ರದಳ ಪದ್ಮಸ್ಥಾಯ ನಮಃ ಸರ್ವಜ್ಞಾಯ ನಮಃ ಓಂ ಸರ್ವಧ್ವಮುಖಾಯ ನಮಃ ಇತಿ ಶ್ರೀ ಸ್ಕಂದ ಮಾತಾ ದೇವಿ ಅಷ್ಟೋತ್ತರ ಶತನಾಮಾವಳಿಂ ಸಂಪೂರ್ಣಂ. ಈ ಮಂತ್ರವನ್ನು ಹೇಳಬಹುದು ಅಥವಾ ನೀವು ಕೇಳಬಹುದು. ನಿಮಗೆ ಹೇಳಲಾಗದಿದ್ದರೆ ಕೇಳಬಹುದು. ಈ ಮಂತ್ರವನ್ನು ಹೇಳಿ ಈ ಸ್ಕಂದ ಮಾತೆಯನ್ನು ಪೂಜೆ ಮಾಡಬೇಕು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಮಂತ್ರವನ್ನು ತಿಳಿಸುತ್ತೇನೆ, ನಾಳಿನ ದೇವಿ ಮಂತ್ರವನ್ನು. ಮತ್ತು ಈ ಮಂತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಕೊಟ್ಟಿರುತ್ತೇನೆ. ನನ್ನ ಚಾನಲನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಗೆಳತಿಯರೇ.